Hi children, how are you? Yes, very good children. Now we will start your mathematics. Yes, open your mathematics workbook children. Yes, very good children. Fantastic. Now turn the page and we will start with this page number yesterday. Page number 10. Yesterday you finished this one, page number 10. Yes or no children? N circle the correct number. Yeah, numbers are given. Yesterday what you learned children? Numbers are given. According to that number, you have to N circle the objects. From page number 10. Now open your page number 11. Page number 11. Here downside 11 is there. Page number 11 is given. Yes. From workbook, page number 11. Now, we will start with this practice time. We will start with the practice time. Page number 11, practice time. First one, write the number names for the following. Write the number names for the following. Means you have to write the number name. Yesterday or day before yesterday I told that you have to by heart the number names up to 20. 1 to 20. O-N-E 1 T-W-O 2 T H R E E 3 F O U R 4 like this you have to by heart practice in your rough book, not in fair book. Practice in your rough book. Use old notebooks. Write practice in that notebook. Okay children, now we will start with your 5. What is the number this one? 5. Write here F-I-V-E 5. F-I-V-E 5. Yes, very good. Now we will go to next. 2. Which number this one? And how we'll write the number names? Spelling T-W-O-2. T-W-O-2. Yes. Now here, what is the number children? Very good. Fantastic. N-I-N-E 9. N-I N-E 9. 7. Very good. S-E-V-E-N 7. S-E-V-E-N 7. Bahad. Bahad the spelling. And you have to spell with me also. Okay, whenever I'll tell that. 1, 2, 3, then you have to spell like that. Now, second question. Color the petal. Petal means flower is given here. Petal with the biggest number. Red means, I will tell in Kannada. Flower petal. Petal means huvina pakali. Huvina pakali. You can enter petals. P-E-T-A-L, petal, andra huvina pakali. Yandra huvina magayana irtadala, adu pakali. For example, nimu gulabi hu. Gulabi hu tagad nodra, atrolagella, av pakali bartava. Yes, that is we call petal. Ha, now here, andra idu huvina gatle chitra tagadidara. Petal ivenadava petals antha karitevi ill number bardara 2 4 6 5 8 9
ಓಕೆ. ಹೂವಿನ ಎತ್ತರೊಳಗೆ ಒಂದೊಂದು ಎತ್ತರ ಮ್ಯಾಗ ಪಕ್ಕಳಿ ಮ್ಯಾಗ ನಂಬರ್ ಬರ್ದಾರ. ಓಕೆ, ವಾಟ್ ವಿ ಹಟೋಡು, ನೀವೇನು ಮಾಡಬೇಕು? ಕಲರ್ ಅಂದ್ರೆ ನೀವು ಕಲರ್ ಯೂಸ್ ಮಾಡಬೇಕು. ವಿಚ್ ಕಲರ್? ಕಲರ್ ದ ಪೆಟಲ್ ವಿತ್ ದ ಬಿಗ್ಗೆಸ್ಟ್ ನಂಬರ್ ರೆಡ್. ಬಿಗ್ಗೆಸ್ಟ್ ನಂಬರ್ ರೆಡ್ ಅಂದ್ರೆ ದೊಡ್ಡ ಸಂಖ್ಯೆಗೆ ಏನು ಮಾಡಬೇಕು? ಹಾಂ, ರೆಡ್ ಕಲರ್ದಿಂದ ಕಲರ್ ಮಾಡಬೇಕು. ರೆಡ್ ಕಲರ್ ಮತ್ತು ಆ್ಯಂಡ್ ದ ಪೆಟಲ್ ವಿತ್ ದ ಸ್ಮಾಲೆಸ್ಟ್ ನಂಬರ್ ಗ್ರೀನ್. ಸ್ಮಾಲೆಸ್ಟ್ ನಂಬರ್ ಪೆಟಲ್ ವಿತ್ ದ ಸ್ಮಾಲೆಸ್ಟ್ ನಂಬರ್ ಗ್ರೀನ್ ಅಂದ್ರೆ ಸಣ್ಣ ಸಂಖ್ಯೆಗೆ ಏನು ಮಾಡಬೇಕು? ಗ್ರೀನ್ ಕಲರ್ದಿಂದ ಕಲರ್ ಮಾಡಬೇಕು. ಎಸ್, ವೆರಿ ಗುಡ್ ಚಿಲ್ಡ್ರನ್. ನಾವು ಲೆಟ್ ಅಸ್ ಸ್ಟಾರ್ಟ್ ವಿತ್ ದಿಸ್ ಒನ್. ಫಸ್ಟ್ ಅಮಂಗ್ ದೀಸ್ 2, 4, 6 ವಿಚ್ ಒನ್ ಈಸ್ ದ ಬಿಗ್ಗೆಸ್ಟ್ ನಂಬರ್? ವೆರಿ ಗುಡ್, 6 ಈಸ್ ದ ಬಿಗ್ಗೆಸ್ಟ್ ನಂಬರ್. ಕಲರ್ ವಿತ್ ದಿಸ್ ರೆಡ್ ಕಲರ್ ಪೆನ್ಸಿಲ್. ಎಸ್, ಕಲರ್ ಇಟ್. ನಾವು 2, 4, 6 ಅಮಂಗ್ ದೀಸ್ 3 ವಿಚ್ ಒನ್ ಈಸ್ ದ ಸ್ಮಾಲೆಸ್ಟ್ ನಂಬರ್? ವೆರಿ ಗುಡ್ ಚಿಲ್ಡ್ರನ್, ಫ್ಯಾಂಟಾಸ್ಟಿಕ್. 2 ಈಸ್ ದ ಸ್ಮಾಲೆಸ್ಟ್ ನಂಬರ್ ಅಂದ್ರೆ ಸಣ್ಣ ಸಂಖ್ಯೆ. ದೊಡ್ಡ ಸಂಖ್ಯೆ 2, 4, 6 ಇವು ಮೂರದ್ರೊಳಗೆ ದೊಡ್ಡ ಸಂಖ್ಯೆ ಯಾವುದೈತ್ರಿ? 6. ಎಸ್, 6ಗೆ ಏನು ಮಾಡಬೇಕು? ರೆಡ್ ಕಲರ್ಲೆ ರೆಡ್ ಕಲರ್ ಪೆನ್ಸಿಲ ಅಥವಾ ನೀವು ವ್ಯಾಕ್ಸ್ ಮನೆಯೊಳಗೆ ವ್ಯಾಕ್ಸ್ ಇದ್ರೆ ಅಂದರೆ ವ್ಯಾಕ್ಸ್ ಕಲರ್ ಬರ್ತದೆ ಅದನ್ನು ಯೂಸ್ ಮಾಡ್ಬೋದು. ಓಕೆ, ಯು ಕ್ಯಾನ್ ಯೂಸ್ ದೀಸ್. ರೆಡ್ ಕಲರ್ದಿಂದ ದೊಡ್ಡ ಸಂಖ್ಯೆಗ ರೆಡ್ ಕಲರ್ದಿಂದ ಮಾಡಬೇಕು, ಸಣ್ಣ ಸಂಖ್ಯೆಗ ಗ್ರೀನ್ ಕಲರ್. ವೆರಿ ಗುಡ್, ಯು ಹ್ಯಾವ್ ಟು ಯೂಸ್ ಗ್ರೀನ್ ಕಲರ್. ಫ್ಯಾಂಟಾಸ್ಟಿಕ್. ನೌ ಹೌ ಇಟ್ ಈಸ್ ಲುಕಿಂಗ್? ಸಿ, ನೈಸ್, ಇಟ್ ಲುಕ್ ವೆರಿ ನೈಸ್. ನಾವು ವಿ ವಿಲ್ ಗೋ ಟು ನೆಕ್ಸ್ಟ್ ಒನ್. ಅಮಂಗ್ ದೀಸ್ 5, 8, 9 ವಿಚ್ ಒನ್ ಈಸ್ ದ ಬಿಗ್ಗೆಸ್ಟ್? ಎಸ್, 9 ಈಸ್ ದ ಬಿಗ್ಗೆಸ್ಟ್. 9 ದೊಡ್ಡ ಸಂಖ್ಯೆ, ಅದಕ್ಕೇನು ಮಾಡಬೇಕು? ಕೆಂಪು ಕಲರ್ ಮಾಡಬೇಕು, ರೆಡ್ ಕಲರ್. ಸಣ್ಣ ಸಂಖ್ಯೆ ಸ್ಮಾಲೆಸ್ಟ್ ನಂಬರ್. ಸ್ಮಾಲೆಸ್ಟ್ ಅಂದರೆ ಸಣ್ಣ ಸಂಖ್ಯೆ. ಇವು ಮೂರದ್ರೊಳಗೆ ಸಂಖ್ಯೆ ಸಣ್ಣ ಸಂಖ್ಯೆ ಯಾವುದು? 5. ಗುಡ್, ಸಣ್ಣ ಸಂಖ್ಯೆಗ ಗ್ರೀನ್ ಕಲರ್ನೇ ಮಾಡಬೇಕು. ಎಸ್, ನಾವು ಥರ್ಡ್ ಸಿ 1, 7, 3 ಅಮಂಗ್ ದೀಸ್ 3 ವಿಚ್ ಒನ್ ಈಸ್ ದ ಬಿಗ್ಗೆಸ್ಟ್ ನಂಬರ್? 7 ಈಸ್ ದ ಬಿಗ್ಗೆಸ್ಟ್ ನಂಬರ್. ಕಲರ್ ವಿತ್ ದಿಸ್, ವಿತ್ ದ ಹೆಲ್ಪ್ ಆಫ್ ದಿಸ್ ರೆಡ್ ಕಲರ್. ಎಸ್, ಆ್ಯಂಡ್ ಸ್ಮಾಲೆಸ್ಟ್ ಕಲ್ ಗ್ರೀನ್ ಕಲರ್. ಗ್ರೀನ್ ಕಲರ್, ಯು ಹ್ಯಾವ್ ಟು ಯೂಸ್ ಗ್ರೀನ್ ಕಲರ್. ಎಸ್, 1 ಈಸ್ ದ ಸ್ಮಾಲೆಸ್ಟ್ ನಂಬರ್. 1 ಈಸ್ ದ ಸ್ಮಾಲೆಸ್ಟ್, 7 ಈಸ್ ದ ಬಿಗ್ಗೆಸ್ಟ್. ನೌ ವಿ ವಿಲ್ ಗೋ ಟು ನೆಕ್ಸ್ಟ್ ಒನ್. ಟಿಕ್ ಮೀನ್ಸ್ ರೈಟ್ ಮಾರ್ಕ್. ರೈಟ್ ಮಾರ್ಕ್ ಮೋರ್ ಮೀನ್ಸ್ ಹಿಯರ್ ಇನ್ ಎ ಕ್ವಶನ್, ಕ್ವಶನ್ ಎ 2 ಪಾರ್ಟ್ಸ್ ಆರ್ ದೇರ್ ಅಂದ್ರೆ ಇಲ್ಲಿ 2 ವಸ್ತುಗಳನ್ನು ಬೇರೆ ಬೇರೆ ಕೊಟ್ಟಿದ್ದಾರೆ ಈ ಪ್ರಶ್ನೆದೊಳಗೆ. ಇಲ್ಲಿ ಹುಡುಗರದವ, ಇಲ್ಲಿ ಚೇರ್ ಅದಾವ. ಓಕೆ, ಪ್ರಶ್ನೆ ನಂಬರ್ ಎ ಒಳಗೆ ಇಲ್ಲಿ ನಡು ಗೆರೆ ಎಳೆದಿದ್ದಾರೆ. ಇವೆರಡು ಗೆರೆದ ಈ ಕಡೆ ಈ ಕಡೆ, ಇವೆರಡು ಕಂಪೇರ್ ಮಾಡಬೇಕು. ಮೀನ್ಸ್ ಯು ಹ್ಯಾವ್ ಟು ಕಂಪೇರ್ ದೀಸ್. ಆ್ಯಂಡ್ ಮೋರ್ ಟಿಕ್ ಮೋರ್ ಅಂದ್ರೆ ಇವೆರಡೂದ್ರೊಳಗೆ ಯಾವುದು ಹೆಚ್ಚು ಅದಾವಲ್ಲ, ಮೋರ್ ಅಂದ್ರೆ ಹೆಚ್ಚು. ಮೋರ್ MORE ಮೋರ್ ಅಂದರೆ ಹೆಚ್ಚು. ಮೋರ್ MORE ಮೋರ್ ಅಂದರೆ ಹೆಚ್ಚು. ಹೆಚ್ಚಿರುವಂಥ ಸಂಖ್ಯೆಗಳಿಗೆ ಏನು ಮಾಡಬೇಕು?
ನಾವು ರೈಟ್ ಮಾರ್ಕ್ ಮಾಡಬೇಕು. ಟಿಕ್ ಮೀನ್ಸ್ ಹಿಂಗೆ ರೈಟ್ ಮಾರ್ಕ್ ಮಾಡಬೇಕು. ಎಸ್ ಚಿಲ್ಡ್ರನ್, ನಾವು ವಿ ವಿಲ್ ಸೀ ದಿಸ್ ಆಬ್ಜೆಕ್ಟ್ಸ್ ಹಿಯರ್, ವಿ ವಿಲ್ ಕೌಂಟ್ ದಿಸ್ ಹೌ ಮೆನಿ ಸ್ಟೂಡೆಂಟ್ಸ್ ಆರ್ ಹಿಯರ್. 1, 2, 3, 4, 5 ಸ್ಟೂಡೆಂಟ್ಸ್ ಹಿಯರ್. 1, 2, 3, 4 ಫೋರ್ ಚೇರ್ಸ್ ಆರ್ ಹಿಯರ್. ನಾವು ವಿಚ್ ಒನ್ ಈಸ್ ದ ಬಿಗ್ಗೆಸ್ಟ್ ಮೋರ್ ಇನ್ ಕೌಂಟಿಂಗ್ ಅಂದ್ರೆ ಸಂಖ್ಯೆಗಳೊಳಗೆ ಯಾವುದು ಹೆಚ್ಚದಾವ? ಇವು 5 ಹುಡುಗರದಾವ, ಇಲ್ಲಿ 4 ಚೇರ್ಗಳವೆ. ಇವೆರಡರೊಳಗೆ ದೊಡ್ಡ ಹೆಚ್ಚು ಯಾವ ಅದಾವ? ಎಸ್ ಚಿಲ್ಡ್ರನ್, ದೀಸ್ ಚಿಲ್ಡ್ರನ್ ಬಾಯ್ಸ್ ಆರ್ ಮೋರ್ ದೆನ್ ಟಿಕ್ ಮಾರ್ಕ್ ಹಿಯರ್. ಎಸ್, ನಾವು ಬಿ ಎ ಲಾಕ್ಸ್ ಕೀಸ್. 1, 2, 3 ಹಿಯರ್. 1, 2, 3, 4 ಫೋರ್ ಕೀಸ್ ಆರ್ ಹಿಯರ್, ದೆನ್ ಯು ಹ್ಯಾವ್ ಟು ಟಿಕ್ ಮಾರ್ಕ್ ಹಿಯರ್. ನಾವು ಟರ್ನ್ ದ ಪೇಜ್, ಪೇಜ್ ನಂಬರ್ 12. ಪೇಜ್ ನಂಬರ್ 12, ಓಕೆ. ಕಲರ್ ದ ಕಲೆಕ್ಷನ್ ವಿಚ್ ಹ್ಯಾಸ್ ಲೆಸ್ ಆಬ್ಜೆಕ್ಟ್. ಕಲರ್ ದ ಕಲೆಕ್ಷನ್, ಸಾರಿ ಜಸ್ಟ್ ಮಿನಿಟ್ ಹಾಂ, ಕಲರ್ ದ ಕಲೆಕ್ಷನ್ ವಿಚ್ ಹ್ಯಾಸ್ ಲೆಸ್ ಆಬ್ಜೆಕ್ಟ್ ಅಂದ್ರೆ ಕಡಿಮೆ ಇರುವಂಥ ಸಂಖ್ಯೆಗಳಿಗೆ ಏನು ಮಾಡಬೇಕು? ಕಲರ್ ಮಾಡಬೇಕು. ಎಸ್ ಚಿಲ್ಡ್ರನ್, ನೀವು ಇಲ್ಲಿ ಎ ಮತ್ತು ಬಿ ಕೊಟ್ಟಿದ್ದಾರೆ, ಇವು ಎರಡರೊಳಗೆ ಯಾವ ಸಂಖ್ಯೆ ಕಡಿಮೆ ಅದಾವಲ್ಲ ಅವನ್ನೇನು ಮಾಡಬೇಕು? ಕಲರ್ ಮಾಡಬೇಕು. ದೊಡ್ಡ ಸಂಖ್ಯೆಗಳಿಗಲ್ಲ, ಹೆಚ್ಚಿರುವಂಥ ಸಂಖ್ಯೆಗಳಿಗಲ್ಲ. ಲೆಸ್ ಆಬ್ಜೆಕ್ಟ್ಸ್, ಇಲ್ಲಿ ನೋಡಿ, ಲೆಸ್ ಆಬ್ಜೆಕ್ಟ್ಸ್. ಲೆಸ್ ಆಬ್ಜೆಕ್ಟ್ಸ್ ಮೀನ್ಸ್ ಕಡಿಮೆ ಇರುವಂಥ ಸಂಖ್ಯೆಗಳು. ನಾವು ವಿ ವಿಲ್ ಸ್ಟಾರ್ಟ್ ವಿತ್ ದಿಸ್. 1, 2, 3, 4, 5, 6 ಎಸ್, 6 ಬರ್ಡ್ಸ್ ಆರ್ ಹಿಯರ್. ಹಿಯರ್ ಓನ್ಲಿ 2 ಟ್ರೀಸ್ ಆರ್ ಹಿಯರ್. ಸೊ ವಿಚ್ ಆಬ್ಜೆಕ್ಟ್ ವಿ ಹ್ಯಾಡ್ ಟು ಕಲರ್? ಲೆಸ್ ಆಬ್ಜೆಕ್ಟ್ಸ್, ಟ್ರೀಸ್ ಆರ್ ಲೆಸ್, ದೆನ್ ವಿ ಹ್ಯಾಡ್ ಟು ಕಲರ್ ಇಟ್. ಓಕೆ, ಇವನೇನು ಮಾಡಿರಿ? ಕಲರ್ ಮಾಡಿರಿ. ಸನ್ ಕಡಿಮೆ ಇರುವಂಥ ಸಂಖ್ಯೆಗಳಿಗೆ ಏನು ಮಾಡಬೇಕು? ಕಲರ್ ಮಾಡಿರಿ. ಟ್ರೀಸ್. ನಾವು ನೆಕ್ಸ್ಟ್ ಹಿಯರ್ 1, 2, 3, 4, 5 6 ಆ್ಯಪಲ್ಸ್ ಆ್ಯಂಡ್ 3 ಮ್ಯಾಂಗೋಸ್. ಅಮಂಗ್ ದೀಸ್ ವಿಚ್ ಒನ್ ಯು ಹ್ಯಾವ್ ಟು ಕಲರ್? ಮ್ಯಾಂಗೋಸ್, ವೆರಿ ಗುಡ್. ದಿಸ್ ಒನ್ ಯು ಹ್ಯಾವ್ ಟು ಮ್ಯಾಂಗೋಸ್, ಯು ಹ್ಯಾವ್ ಟು ಕಲರ್ ಇಟ್. ಓಕೆ, ಟುಮಾರೋ ವಿ ವಿಲ್ ಸಾಲ್ವ್ ಇನ್ ನೆಕ್ಸ್ಟ್ ಅನದರ್ ಪ್ರಾಬ್ಲಮ್ಸ್. ಅಂಟಿಲ್ ದ್ಯಾಟ್ ಟೇಕ್ ಕೇರ್, ಸ್ಟೇ ಹೋಮ್, ಹ್ಯಾವ್ ಎ ನೈಸ್ ಡೇ ಚಿಲ್ಡ್ರನ್, ಬಾಯ್ ಬಾಯ್.